ಮಂತ್ರಾಲಯದಲ್ಲಿ ರಾಯರ 350ನೇ ಆರಾಧನಾ ಮಹೋತ್ಸವ ನಡೀತಾ ಇದ್ದು, ಮೂರನೇ ದಿನವಾದ ಇವತ್ತು ರಾಯರ ಮಠದಲ್ಲಿ ಉತ್ತರಾರಾಧನೆ ಸಂಭ್ರಮ ಮನೆ ಮಾಡಿದೆ. ಮಂತ್ರಾಲಯದಲ್ಲಿ ಸುಪ್ರಭಾತ, ಭಜನೆ, ಪಂಚಾಮೃತ ಅಭಿಷೇಕ, ಮಹಾಪೂಜೆ ಬಳಿಕ ಮಹಾ ಓಕುಳಿ ಉತ್ಸವ ನಡೆಯಲಿದೆ. ಅಧಿಕಾರಿಗಳು, ಸಿಬ್ಬಂದಿ, ಅರ್ಚಕರ ಜೊತೆ ಸುಬುಧೇಂದ್ರ ತೀರ್ಥರು ಓಕುಳಿ ಉತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹುಗಾರ್ ವಿವರಣೆ ಕೊಟ್ಟಿದ್ದಾರೆ, ನೋಡೋಣ. ಕಳೆದ 7 ದಿನಗಳಿಂದ ತುಂಗಾ ತೀರದ ಮಂತ್ರಾಲಯ ಮಟ್ಟದಲ್ಲಿ ರಾಯರ 350ನೆಯ ಆರಾಧನಾ ಮಹೋತ್ಸವ ಜರುಗಿತು. ಇವತ್ತು ರಾಯರ ಆರಾಧನಾ ಮಹೋತ್ಸವಕ್ಕೆ ತೆರೆ ಬೀಳ್ತಾ ಇದೆ. ಇವತ್ತು ಉತ್ತರ ಆರಾಧನೆ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಮಠದಲ್ಲಿ ಹಲವು ಕಾರ್ಯಕ್ರಮಗಳು ಪ್ರಾರಂಭವಾಗಿದ್ದಾವೆ. ನನ್ನ ಹಿಂಭಾಗದಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಇವತ್ತು ಸಂಜೆ ರಥೋತ್ಸವ ಜರುಗತಕ್ಕಂತಹ ಹಿನ್ನೆಲೆಯಲ್ಲಿ ರಥವನ್ನು ಮಠದ ಸಿಬ್ಬಂದಿಗಳು ಅಲಂಕಾರ ಮಾಡುತ್ತಿರತಕ್ಕಂತಹ ದೃಶ್ಯಗಳು ನಿಮಗೆ ಕಂಡು ಬರ್ತಾ ಇದ್ದಾವೆ. ಜೊತೆಗೆ ಉತ್ತರ ಆರಾಧನೆ ಇರತಕ್ಕಂತಹ ಹಿನ್ನೆಲೆಯಲ್ಲಿ ಶ್ರೀಮಠದಲ್ಲಿ 10 ಹಲವು ಕಾರ್ಯಕ್ರಮಗಳು ಇವತ್ತು ಜರಗಲಿವೆ. ಬೆಳಗ್ಗೆ ನಿರ್ಮಾಲ್ಯ ವಿಸರ್ಜನೆ, ಸುಪ್ರಭಾತ, ಭಜನೆ, ಸಂಕೀರ್ತನೆಗಳೊಂದಿಗೆ ಶ್ರೀಮಠ ತೆರೆದುಕೊಂಡು ರಾಘವೇಂದ್ರ ತೀರ್ಥರ ಮೂಲ ಬೃಂದಾವನಕ್ಕೆ ಇವತ್ತು ವಿಶೇಷ ಪಂಚಾಮೃತ ಅಭಿಷೇಕ ಜರುಗಲಿದೆ. ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರು ಶ್ರೀ ರಾಘವೇಂದ್ರ ತೀರ್ಥರ ಮೂಲ ಬೃಂದಾವನಕ್ಕೆ ಮಂಗಳಾರತಿ ನೆರವೇರಿಸಿ ವಸಂತೋತ್ಸವಕ್ಕೆ ಇವತ್ತು ಚಾಲನೆ ನೀಡಲಿದ್ದಾರೆ. ಪ್ರಹ್ಲಾದರಾಜರ ಉತ್ಸವ ಮೂರ್ತಿಗೆ ಶ್ರೀಗಳು ಗುಲಾಲ ಬುಕ್ಕಿಟ್ಟು, ಅಂದರೆ ವಿವಿಧ ಬಣ್ಣಗಳಿಂದ ಮಾಡಿರ್ತಕ್ಕಂತಹ ಓಕುಳಿಯನ್ನು ಆಡತಕ್ಕಂತಹ ಮೂಲಕ ಇವತ್ತು ವಸಂತೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ವೇಳೆ ಶ್ರೀಗಳು ಮತ್ತು ಮಠದ ಹಿರಿಯ ಅಧಿಕಾರಿಗಳು ಸೇರಿ ಬಣ್ಣವನ್ನು ಎರಚಿ ಸಂಭ್ರಮಿಸತಕ್ಕಂತಹ ದೃಶ್ಯಗಳು ಸಂಜೆ ನಿಮಗೆ ಕಂಡುಬರುತ್ತವೆ. ನಂತರ ಶ್ರೀಮಠದ ಪ್ರಾಕಾರದಲ್ಲಿ ಪ್ರಹ್ಲಾದರಾಜರ ಉತ್ಸವ ಮೂರ್ತಿಯನ್ನು ಮೆರವಣಿಗೆಯೊಂದಿಗೆ ಮಹಾರಥದ ಬಳಿಗೆ ಕರೆತರಲಾಗ್ತದೆ. ಈಗೇನು ಶೃಂಗಾರಗೊಳಿಸ್ತಿರ್ತಕ್ಕಂಥ ಈ ಮಹಾರಥ ಏನಿದೆ, ಆ ಪೀಠಾಧಿಪತಿಗಳು ರಥಕ್ಕೆ ವಿಶೇಷ ಪೂಜೆಯನ್ನು ಸಂಜೆ ಸಲ್ಲಿಸಿ ಆರಾಧನಾ ಮಹೋತ್ಸವದ ಮಹಾರಥೋತ್ಸವದ ಯಶಸ್ಸಿಗೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಆ ಬಳಿಕ ಇವತ್ತೇನು 7 ದಿನಗಳ ಕಾಲ ನಡೆದಂತಹ ಈ ಒಂದು ಆರಾಧನಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರತಕ್ಕಂತಹ ಭಕ್ತರನ್ನು ಕುರಿತು ಶ್ರೀಗಳು ಅನುಗ್ರಹ ಸಂದೇಶವನ್ನು ನೀಡಲಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ 7 ದಿನಗಳ ಕಾಲ ಏನು ಸಪ್ತರಾತ್ರೋತ್ತಮ ಅಂತ ಏನು ಕರಿತೀವಿ, ಈ 7 ದಿನಗಳ ಆರಾಧನಾ ಮಹೋತ್ಸವದಲ್ಲಿ ಲಕ್ಷಾಂತರ ಜನ ಭಕ್ತರು ಪಾಲ್ಗೊಂಡು ಇವತ್ತು ರಾಯರ ಒಂದು ದರ್ಶನವನ್ನು ಪಡೆದು ಪುನೀತರಾಗಿದ್ದಾರೆ. ಮಂತ್ರಾಲಯ ಮಠದಿಂದ ವಿಶ್ವನಾಥ್ ಹುಗಾರ್, ನ್ಯೂಸ್ 18 ಕನ್ನಡ.